ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಒಂದು ಜಮೀನು ಇರ್ತದೆ, ಜಾಗ ಇರುತ್ತೆ, ಅಲ್ಲಿ ತಂಟೆ ತಕರಾರುಗಳನ್ನೋದು ಕಾಣ್ತಾ ಇರುತ್ತೆ. ನಿಮ್ಮ ಸ್ವತ್ತನ್ನು ಕಬಳಿಸುವಂಥ ಹುನ್ನಾರದಲ್ಲಿ ಬೇರೆಯವರು ನಿಮ್ಮ ಮೇಲೆ ದೌರ್ಜನ್ಯ ಎಸಗುವಂಥದ್ದು ಅಥವಾ ಶಕ್ತಿ ಪ್ರಹಾರಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಸುಖಾಸುಮ್ಮನೆ ಕಚೇರಿ ಕೋರ್ಟುಗಳಂತ ಅಲೆದಾಡಿಸ್ತಾ ನಿಮಗೆ ಬಹಳಷ್ಟು ತೊಂದರೆ ಕೊಡ್ಬೋದು. ಯಾವಾಗ ಮನುಷ್ಯ ತುಂಬ ಕೆಳಹಂತದಲ್ಲಿ ನೋಡ್ತಾ ಇರ್ತಾನೆ ಆವಾಗ ಈ ಬಲಿಷ್ಠರ ಅಟ್ಟಹಾಸ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಯಾಕಂದರೆ ಅವನ ಹತ್ರ ದುಡ್ಡಿದೆ ಅಥವಾ ಅವನಲ್ಲಿ ಮದ ಇದೆ, ನಾಲ್ಕು ಜನ ಅವ್ರ ಹಿಂಬಾಲಕರಿದ್ದಾರೆ, ಇದನ್ನೆಲ್ಲವನ್ನು ಉಪಯೋಗಿಸ್ಕೊಂಡು ನಿಮ್ಮ ಮೇಲೆ ವಿನಾಕಾರಣ ತೊಂದರೆ ಮಾಡೋದು. ನಂದು 5 ಅಡಿ ಇದೆ ಜಾಗ, ಈ ರೀತಿಯಾಗಿ ನಿಮ್ಮ ಮೇಲೆ ಒಂದು ರೀತಿಯಲ್ಲಿ ತೊಂದರೆ ಮಾಡ್ತಕ್ಕಂಥದ್ದು, ಪ್ರಹಾರಗಳನ್ನು ಮಾಡ್ತಕ್ಕಂಥ ಒಂದು ವಿಷಯ. ಅಥವಾ ಈ ಜಮೀನು ನಮ್ಗೆ ಸೇರಬೇಕು, ಇದು ನಮ್ಮ ಸ್ವತ್ತು, ಇದು ನಿಮ್ಮದಲ್ಲ, ಮಾರದಿದ್ದರೆ ನನಗೆ ಮಾರಬೇಕು, ಇಂಥವೆಲ್ಲ ಆಲೋಚನೆಗಳನ್ನು ಇಟ್ಕೊಂಡು ನಿಮ್ಮ ಮೇಲೆ ವಿನಾಕಾರಣ ತೊಂದರೆಗಳನ್ನು ಮಾಡೋದು, ನಿಮ್ಮ ಜಮೀನಿಗೆ ದಾರಿ ಬಂದ್ ಮಾಡೋದು, ಹೋಗಲಿಕ್ಕೂ ಬರಲಿಕ್ಕೂ ಸಹ ಸಾಧ್ಯ ಆಗಬಾರ್ದು, ಆ ರೀತಿಯಲ್ಲಿ ನಿಮಗೆ ತೊಂದರೆ ಕೊಡ್ತಕ್ಕಂಥದ್ದಾಗಿರ್ಬೋದು. ಅಥವಾ ನಿಮ್ಮ ಜಮೀನಿನಲ್ಲಿ ನೀವು ಉತ್ತು ಬಿತ್ತು ಏನೋ ಒಂದು ಮಾಡಬೇಕಂದ್ರೂ ನಿಮಗೆ ಆಸ್ಪದ ನೀಡದೇ ಇರತಕ್ಕಂಥ ಒಂದು ವ್ಯವಸ್ಥೆ, ಅವರ ವಿಷಯವಾಗಿ ಏನೋ ಒಂದು ರೀತಿಯಲ್ಲಿ ಪತ್ರಗಳನ್ನು ಸೃಷ್ಟಿ ಮಾಡ್ಕೊಳ್ಬೋದು, ಅಥವಾ ಹಿಂದೆ ಆಗಿರ್ತಕ್ಕಂಥ ವಾಗ್ದಾನಗಳನ್ನು ಮರೆತು ಇದು ನಮ್ಮದೇ ಅನ್ನೋವಂಥ ಒಂದು ಪ್ರಸಂಗಗಳು ಬರುತ್ತೆ. ಉದಾಹರಣೆಗೆ ನೋಡಿ, ಒಬ್ಬ ತಂದೆಗೆ ಇಬ್ಬರು ಮಕ್ಕಳು ಇರ್ತಾರೆ, ದೊಡ್ಡ ಮಗನ ಹೆಸರಲ್ಲಿ ಜಮೀನು ಇರುತ್ತೆ, ಕಾಲಾಂತರದಲ್ಲಿ ಎಲ್ಲರೂ ಹೋಗಿರ್ತಾರೆ, ಆ ದೊಡ್ಡ ಮಗನ ಮಕ್ಕಳೇ ನಂದು ಅಂತ ಹೇಳ್ಬೋದು. ಇಲ್ಲಿ ವಾಗ್ದಾನ ಅನ್ನೋದು ಕೊಟ್ಟಿರ್ತಾರಲ್ಲ, ಮಾತನ್ನೋದು ನಿಂತಿರುತ್ತಲ್ಲ ಮನುಷ್ಯನಿಗೆ, ಅದು ಎಲ್ಲ ಒಂದು ಕಡೆ ಕಣ್ಮರೆಯಾಗಿ ಹೋಗುತ್ತೆ. ಇಂಥ ಒಂದು ಜೀವನ ಅನ್ನೋದು ಸಾಗಿಸ್ತಾ ಇದ್ದಾರೆ. ಈ ರೀತಿಯಾಗಿ ಯಾವುದೇ ಒಂದು ರೀತಿಯಾಗಿರ್ಬೋದು, ಅದನ್ನು ನಾನೇ ತೊಗೊಳ್ಬೇಕು ಅನ್ನೋವಂಥ ಒಂದು ಹುಂಬತನ ಅಥವಾ ಒಂಥರ ಮತ್ಸರದ ಭಾವನೆ ಅಥವಾ ಅವನಿಗೆ ಸಿಗಬಾರ್ದು ಅನ್ನೋ ರೀತಿಯಲ್ಲಿ ದ್ವೇಷ ಅಸೂಯೆ, ಆ ಜಮೀನನ್ನು ಲಪಟಾಯಿಸ್ಬೇಕೆಂಬತಕ್ಕಂಥ ಒಂದು ಹುನ್ನಾರ. ಇಲ್ಲಿ ಯಾವುದೇ ಪರಿಸ್ಥಿತಿ ಹೇಗಿದೆ ಅಂದರೆ, ಆ ಮನುಷ್ಯನನ್ನು ಹೇಗಾದರೂ ಮಾಡಿ ಮುಗಿಸ್ಬೇಕಂದ್ರೆ ಅವನ ಒಂದು ಸಂಪನ್ಮೂಲಗಳನ್ನು ಮಟ್ಟ ಹಾಕೋದು, ಮುಟ್ಟುಗೋಲು ಹಾಕ್ಕೊಳ್ಳೋದು, ಇದು ನಿರಂತರವಾಗಿ ನಡ್ಕೊಂಡು ಬಂದಿದೆ. ಈಗಿನ ವಿಷಯದಲ್ಲೆಲ್ಲ ಬಹಳ ವರ್ಷಗಳಿಂದ ಪುರಾಣಗಳಿಂದನೂ ಕಾಲದಿಂದ ಇದನ್ನು ನೋಡಬಹುದಾಗಿದೆ. ಹಾಗಾಗಿ ನಿಮಗೂ ಕೂಡ ಸಮಸ್ಯೆಗಳನ್ನು ಮಾಡಲಿಕ್ಕೆ ಜಾಗ ಜಮೀನಿನ ವಿಷಯವಾಗಿ ತಂಟೆ ತಕರಾರುಗಳನ್ನು ಮಾಡ್ತಾ ನಿಮ್ಮ ಜಾಗಕ್ಕೆ ನೀವು ಒಂದು ರೀತಿಯಲ್ಲಿ ಹೋಗದೇ ಇರೋ ರೀತಿಯಲ್ಲಿ ಬಂಧನ ಮಾಡ್ತಾ ಅಥವಾ ನಿಮಗೆ ತೊಂದರೆ ಕೊಡ್ತಾ ಅದರ ಮೇಲೆ ವಿನಾಕಾರಣ ಈ ಕೋರ್ಟು ಕಚೇರಿ ಅಂತಕ್ಕಂಥದ್ದು ಇತ್ಯಾದಿಗಳನ್ನು ಇಟ್ಕೊಂಡು ನಿಮಗೆ ಬಹಳಷ್ಟು ಹೀನಾಮಾನವಾಗಿ ಆ ಒಂದು ಸ್ಥಿತಿಗಳನ್ನು ನಡೆಸ್ತಾ ಇದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ಏನೋ ಒಂದು ಭಾವನೆಗಳಿಂದ ಅಥವಾ ಆ ಜಾಗದ ಒಂದು ವಿಷಯವಾಗಿ ನನ್ನದೇ ಎಂಬತಕ್ಕಂಥ ಒಂದು ಏನು ಗೌರವ ಬಿಗುಮಾನ ಇತ್ತು ಅದನ್ನೇ ಕಿತ್ಕೊಳ್ಳೋವಂಥ ಒಂದು ಕುತಂತ್ರಿಗಳು ಹೆಚ್ಚಾಗಿ ಆವರಿಸ್ಕೊಂಡಿದ್ದರೆ ಖಂಡಿತ ಈ ಪರಿಹಾರವನ್ನು ಮಾಡ್ಬೋದು. ಪರಿಹಾರ ಏನು? ತಾವು ಈ ಬೇವಿನ ಎಲೆಯನ್ನು ಸ್ವಲ್ಪ ಅಷ್ಟು ತೆಗೆದುಕೊಳ್ಳಿ. ಬೇವಿನ ಎಲೆಯನ್ನು ದಾಲ್ಚಿನ್ನಿ ಎಲೆ ಎಂಬುದಾಗಿ ಹೇಳುತ್ತೆ. ಈ ಊಟಕ್ಕೆ ಕೂಡ ಹಾಕ್ತಾರೆ ಇದನ್ನು, ದಾಲ್ಚಿನ್ನಿ ಎಲೆ, ದಾಲ್ಚಿನ್ನಿ ಎಲೆ, ಬೇವಿನ ಎಲೆ, ಹಾಗೆ 5 ಕರ್ಪೂರವನ್ನು ತೆಗೆದುಕೊಳ್ಳಿ. 5 ಅಥವಾ 10 ಹೆಚ್ಚಿಗೆ ತೆಗೆದುಕೊಳ್ಳಿ, ಏನು ತೊಂದರೆ ಇಲ್ಲ. 5 ಲವಂಗವನ್ನು ತೆಗೆದುಕೊಳ್ಳಿ, ಹಾಗೆ 5 ಏಲಕ್ಕಿ ಹಸರಿಗಿರಬೇಕು ಏಲಕ್ಕಿ. 5 ಲವಂಗ ಅಂದರೆ ಅದು ಪೂರ್ಣವಾಗಿ ಹೂ ಇರತಕ್ಕಂಥದ್ದು ತೆಗೆದುಕೊಳ್ಳಿ, ಕರ್ಪೂರ ಒಂದಷ್ಟು ತಗೊಳ್ಳಿ. ಇದಿಷ್ಟು ಒಂದು ಪಾತ್ರೆಯಲ್ಲೋ ಅಥವಾ ಯಾವುದಾದ್ರೂ ಒಂದು ಇದರಲ್ಲಿ ಹಾಕ್ಕೊಂಡು ತಾವು ಕರ್ಪೂರವನ್ನು ಬೆಳಗಿಸಿ ಆ ನಿಮ್ಮ ಜಾಗ ಅಥವಾ ಜಮೀನಿನ ಸುತ್ತ ತಿರುಗಾಡಬೇಕು. ಆ ಸುತ್ತ ತಾವು ಓಡಾಡ್ಕೊಂಡು ಬರಬೇಕು. ಓಡಾಡತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಏನು ಸಾಮಗ್ರಿಗಳನ್ನು ಇಟ್ಕೊಂಡು ತಾವು ಓಡಾಡುವಾಗ ಓಂ ಹಂ ಹನುಮತೆ ನಮ ಈ ಮಂತ್ರವನ್ನು ಹೇಳ್ತಾ ಅದರ ಒಂದು ಏನು ಹೊಗೆ ಅಥವಾ ಅದರ ಒಂದು ಸಂಪೂರ್ಣವಾದಂಥ ಶೇಷಗಳೇನಿದ್ದಾವೆ ಆ ಜಮೀನಿನ ಸುತ್ತ ಹೋಗಬೇಕು. ಆ ರೀತಿಯಲ್ಲಿ ಓಡಾಡ್ಕೊಂಡು ಬನ್ನಿ. ಓಂ ಹಂ ಹನುಮತೆ ನಮ ಈ ಮಂತ್ರವನ್ನು ಹೇಳ್ತಾ ಓಡಾಡಿ ಖಂಡಿತವಾಗಿ ಈ ಜಮೀನಿನ ವಿಷಯವಾಗಿ ತಂಟೆ ತಕರಾರು ತೊಂದರೆ ತಾಪತ್ರಯ ಅಥವಾ ಯಾರೋ ಅದನ್ನು ಪಡಿಬೇಕೆಂಬತಕ್ಕಂಥ ಹುನ್ನಾರ ದುಸ್ಸಾಹಸಗಳನ್ನು ಏನು ಮಾಡ್ತಾ ಇದ್ದಾರೆ ಅವರೆಲ್ಲವೂ ಕೂಡ ಮಟ್ಟ ಹಾಕಿ ಈ ಒಂದು ಸ್ಥಿತಿಯನ್ನು ಈ ಜಮೀನನ್ನು ನಿಮಗೆ ಉಳಿಸುವಂಥ ನಿಟ್ಟಿನಲ್ಲಿ ಈ ತಂತ್ರ ಪರಿಹಾರವನ್ನು ಒದಗಿಸುತ್ತೆ. ಹಾಗೆ ಈ ಸಮಸ್ಯೆಗಳು ನಿಮಗೆ ಹೆಚ್ಚಾಗಿ ಕಾಡ್ತಾ ಇದ್ದರೆ ಖಂಡಿತ ಇದನ್ನು ತಾವು ಅಳವಡಿಸ್ಕೊಳ್ಬೋದು, ಮಾಡ್ಬೋದು.
ಯಾಕಂದರೆ ಆ ಜಮೀನು ಅಂದರೆ ಅದೊಂದು ನಿಮ್ಮ ಒಂದು ಪೂರ್ಣ ಪ್ರಮಾಣದ ಜೀವ ಜೀವನ ಎಂಬುದಾಗಿ ಹೇಳ್ಬೋದು. ನೀವು ಕಷ್ಟಪಟ್ಟು ಮಾಡಿರ್ತೀರ, ದುಡಿದು ಮಾಡಿರ್ತೀರ ಒಂದು, ಅಥವಾ ನಿಮ್ಮ ಹಿರಿಕರಿಂದ ಬಂದಿರುತ್ತದೆ, ಅವರು ನಿಮಗೋಸ್ಕರ ಬಿಟ್ಟೋಗಿರ್ತಕ್ಕಂಥ ಬಳುವಳಿ. ಇವತ್ತು ಯಾವುದೋ ಮೂರನೇ ವ್ಯಕ್ತಿ ಅದರ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ ಅಂದರೆ ಅದು ನಿಮ್ಮ ಮೇಲೆ ಪ್ರಹಾರ ಮಾಡ್ತಾ ಇದ್ದಾನೆ. ಜಮೀನು ಅನ್ನೋದಲ್ಲ, ಅದು ಆ ಮನುಷ್ಯನ ಅಂತಃಸತ್ವವನ್ನೇ ಕಳೆದು ಅವನನ್ನು ಹೀನಾಮಾನವಾಗಿ ನೂಕುವಂಥ ಒಂದು ವ್ಯವಸ್ಥೆ. ಇಂಥ ಒಂದು ಕಾಡಾಟ, ಕಿರಿಕಿರಿ, ತೊಂದರೆಗಳು ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾಗ್ತಾ ಇದೆ. ಯಾಕಂದರೆ ಬೆಳವಣಿಗೆ ಬೆಳೀತಾ ಇದೆ, ಬೆಳೀತಾ ಇರೋ ಜೊತೆಗೆ ಈ ದುಡ್ಡು ಕಾಸಿನ ಹಪಾಹಪಿ ಅಥವಾ ಏನೋ ಒಂದು ರೀತಿಯಲ್ಲಿ ಕೃತ್ಯ, ಕೆಟ್ಟದ್ದನ್ನೇ ಮಾಡಿ ಏನಾದರೂ ಒಂದು ಮಾಡಿ ಪರಿಹರಿಸ್ಕೊಂಡು ಜೀವನದಲ್ಲಿ ಸುಖವಾಗಿರ್ಬೇಕೆಂಬತಕ್ಕಂಥ ಒಂದು ಬಣ್ಣಧೈರ್ಯ ಅನುಭವಿಸ್ತಾರೆ. ಚಿಂತೆ ಬಿಡಿ, ನೀವು ಈ ಪರಿಹಾರವನ್ನು ಮಾಡಿ ಖಂಡಿತ ನಿಮ್ಮ ಜಾಗ, ನಿಮ್ಮ ಜಮೀನು, ನಿಮ್ಮ ವ್ಯವಸ್ಥೆಯಲ್ಲಿ ಸದಾಕಾಲ ನಿಮ್ಮಂತೆ ಇರುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮನೆ ವಿಳಾಸ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ. ಖಂಡಿತ ಬರೋರು ಕರೆ ಮಾಡ್ಕೊಂಡು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.